ರಾಜ್ಯವನ್ನ ಆಳುವಂತಹ ದೊರೆ ಈಗ ಫೈನಲ್ ಆಗುವಂತಹ ಸಿಚುಯೇಷನ್ ಅತ್ರ ಆಗ್ತಾ ಇದೆ ಈಗಾಗಲೇ ಸಿದ್ದರಾಮಯ್ಯ ಅವರಿಗೆ ಸಿಟ್ಟು मते कुर्ची कदन नड़ीता कदन मुक्त सिद्धरामय्य फाइनल सीएम अंत घोषणे आयतु सरकार के होस सारथिय एंट्री आगता है पट्ट कटोदे सकल सिद्धतिया कांग्रेस हाईकमांड अधिकृत घोषणे वे बाकी सरकार के होस सारथिय आगमन शुक्रवार अमावास्य नाळे प्रमाण वचन आगुवंतह साध्यते दट्टवागि काळ्ता इरुवंतद्दु कांग्रेस हाईकमांड निंद ईग अधिकृत घोषणे वंदे बाकी इरोदु गद्दुगेयन्न एरोदक्के सिद्धरामय्य अवरु सिद्धरागिद्दारे इन्नेनु केलवे केलवु क्षणगळल्लि सरकारद सारथिय हेसरु अनौन्स आगलिदे सिद्धरामय्य अवर हेसरु घोषणे माडलिद्दारे राहुल गांधी ಸಿದ್ದರಾಮಯ್ಯ ಸಿಎಂ ಡಿಕೆ ಶಿವಕುಮಾರ್ ಡಿಸಿಎಂ ಸಿದ್ದರಾಮಯ್ಯ ಹೆಸರು ಘೋಷಣೆಯನ್ನ ಮಾಡಲಿದ್ದಾರೆ ರಾಹುಲ್ ಗಾಂಧಿ ಕೆಲವೇ ಕೆಲವು ನಿಮಿಷಗಳಲ್ಲಿ ಸರ್ಕಾರದ ಸಾರಥಿಯ ಹೆಸರನ್ನ ಅನೌನ್ಸ್ ಮಾಡಲಿದ್ದಾರೆ ರಾಹುಲ್ ಗಾಂಧಿ ಈಗಾಗಲೇ 3-4 ದಿನಗಳಿಂದ ಏನು ಬೆಳವಣಿಗೆಯನ್ನ ನೋಡ್ತಾ ಇದ್ದೀವಿ ಆ ಬೆಳವಣಿಗೆ ಎಲ್ಲರಿಗೂ ಕೂಡ ಕುತೂಹಲವನ್ನ ಕೆರಳಿಸಿತು ಯಾರಾಗ್ತಾರೆ ಸಿಎಂ ಯಾರಾಗ್ತಾರೆ ಸಿಎಂ ಅಂತ ಎಲ್ಲರೂ ಕೂಡ ಚಿಂತೆ ಮಾಡ್ತಾ ಇದ್ರು ಆದ್ರೆ ಈಗ ಸಿಎಂ ಪಟ್ಟ ಸಿದ್ದುಗೆ ಡಿಸಿಎಂ ಪಟ್ಟ ಡಿಕೆ ಶಿವಕುಮಾರ್ ಗೆ ಉಪಮುಖ್ಯಮಂತ್ರಿ ಸ್ಥಾನ ಸಿಗುವ ಸಾಧ್ಯತೆ ಡಿಕೆ ಶಿವಕುಮಾರ್ ಅವರಿಗೆ ಇರುವಂತದ್ದು ಸರಿಯಾಗಿ ಎರಡು ಪ್ರಮುಖ ಖಾತೆಯನ್ನ ನೀಡುತ್ತಾರೆ ಡಿಕೆ ಶಿವಕುಮಾರ್ ಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಹಾಗೆ ಉಪ ಮುಖ್ಯಮಂತ್ರಿ ಸ್ಥಾನ ಕೂಡ ನೀಡುವಂತಹ ಸಾಧ್ಯತೆ ಬಹಳಷ್ಟು ಹೆಚ್ಚಾಗಿ ಕಾಣ್ತಾ ಇದೆ ಡಿಸಿಎಂ ಜೊತೆಗೆ ಎರಡು ಪ್ರಮುಖ ಖಾತೆಯನ್ನು ನೀಡುವಂತಹ ಸಾಧ್ಯತೆ ಬಹಳಷ್ಟು ಹೆಚ್ಚಿದೆ ಯಾಕಂದ್ರೆ ಇವರು ಕೂಡ ಸಿಎಂ ರೇಸ್ ನಲ್ಲಿ ಇದ್ದರು ಸಿಎಂ ಪಟ್ಟಕ್ಕಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ನಡೆಸಿದ್ರು ಆದರೆ ಅದು ಯಾಕೋ ಫಲಿಸಲಿಲ್ಲ ಹಾಗಾಗಿ ಈಗ ಓಕೆ ಸಿದ್ದರಾಮಯ್ಯ ಅವರಿಗೆ ಸಿಎಂ ಪಟ್ಟ ಬಿಟ್ಟು ಕೊಡ್ತೀನಿ ನನಗೆ ಯಾವ ಸ್ಥಾನ ಕೊಡ್ತಿರೋ ಕೊಡಿ ಅಂತ ಅನ್ಕೊಂಡಿದ್ದಾರೆ ಹಾಗಾಗಿ ಇದು ರಾಜ್ ನ್ಯೂಸ್ ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಅನ್ನು ನಾವು ಬಿಡುಗಡೆ ಮಾಡ್ತಾ ಇರುವಂತದ್ದು ಡಿಕೆ ಶಿವಕುಮಾರ್ ಅವರಿಗೆ ಎರಡು ಅಧ್ಯಕ್ಷ ಸ್ಥಾನದ ಜೊತೆಗೆ ಎರಡು ಪ್ರಬಲ ಖಾತೆಯನ್ನು ಕೂಡ ನೀಡೋದಕ್ಕೆ ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ ಹಾಗೆ ಉಪಮುಖ್ಯಮಂತ್ರಿ ಸ್ಥಾನ ಕೂಡ ನೀಡುವಂತ ಸಾಧ್ಯತೆ ಬಹಳಷ್ಟು ಹೆಚ್ಚಿದೆ ಡಿಕೆ ಶಿವಕುಮಾರ್ ಅವರಿಗೆ ಜಲಸಂಪನ್ಮೂಲ ಖಾತೆ ಇಂಧನ ಖಾತೆ ಈ ಖಾತೆಗಳನ್ನು ಏನು ಬಹಳ ಉನ್ನತವಾದಂತಹ ಖಾತೆಯು ಈ ಖಾತೆಗಳನ್ನು ನೀಡಿ ಡಿಸಿಎಂ ಪಟ್ಟ ಕೂಡ ನೀಡ್ತೀವಿ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುತ್ತದೆ ಒಟ್ಟಾರೆಯಾಗಿ ಇದು ನಮ್ಮ ರಾಜ್ ನ್ಯೂಸ್ ಗೆ ಲಭ್ಯ ಆಗಿರುವಂತಹ ಮಾಹಿತಿ ಜಂಟಿ ಜೋಡಿತಿಗಳು ಒಂದೇ ಕುರ್ಚಿ ಮೇಲೆ ಕಣ್ಣನ್ನ ಹಾಕಿದ್ರು ಆ ಒಂದೇ ಕುರ್ಚಿಗೆ ಒಬ್ಬರೇ ಅಧಿಪತಿ ಆಗಬೇಕು ಇಬ್ಬಿಬ್ರು ಅಧಿಪತಿ ಆಗೋಕೆ ಸಾಧ್ಯನೇ ಇಲ್ಲದಿರ ಮಾತು ಹಾಗಾಗಿ ಈ ಕಡೆ ಸಿದ್ದರಾಮಯ್ಯ ಅವರಿಗೆ ಬಹಳಷ್ಟು ಒಲವು ವ್ಯಕ್ತವಾಯಿತು ಶಾಸಕರು ಸಚಿವರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹೆಚ್ಚಿನ ಬೆಂಬಲವನ್ನ ಸೂಚಿಸಿದರು ಹಾಗೆ ಹೈಕಮಾಂಡ್ ಗೂ ಕೂಡ ಸಿದ್ದರಾಮಯ್ಯ ಅವರ ಮೇಲೆ ಸ್ವಲ್ಪ ಒಲವಿತ್ತು ಈಗ ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ಅವರೇ ಫೈನಲ್ ಆಗಿದ್ದಾರೆ ಡಿಸಿಎಂ ಸ್ಥಾನಕ್ಕೆ ಡಿಕೆ ಶಿವಕುಮಾರ್ ಅವರು ಫೈನಲ್ ಆಗಿರುವಂತದ್ದು ಸಿದ್ದರಾಮಯ್ಯ ಅವರೇ ಸಿಎಂ ಆಗ್ತಾರೆ ಅಂತ ಮಾತುಗಳು ಕೇಳಿ ಬಂತು ಕಂಠೀರವ ಸ್ಟೇಡಿಯಂ ನಲ್ಲಿ ಪ್ರಮಾಣ ವಚನಕ್ಕೆ
ತಯಾರಿಗಳು ಭರ್ಜರಿಯಿಂದ ನಡೆಯತಾ ಇರುವಂತದ್ದು ಹಾಗೆ ಸಿದ್ದು ನಿವಾಸದ ಮುಂದೆ ಪೊಲೀಸ್ ಬಿಗಿ ಬಂದೋಬಸ್ತ್ ಅನ್ನು ಕೂಡ ಆಯೋಜನೆ ಮಾಡಲಾಗಿದೆ ಸಿದ್ದರಾಮಯ್ಯ ಸಿಎಂ ಆಗೋ ಹಿನ್ನೆಲೆ ನಿವಾಸಕ್ಕೆ ಕಟ್ಟೆಚ್ಚರವನ್ನ ವಹಿಸಲಾಗಿದೆ ಬೆಂಗಳೂರಿನ ಕುಮಾರಕೃಪಾ ನಿವಾಸದ ಬಳಿ ಈಗ ಕಾಕಿ ಸರ್ಪಗಾವಲನ್ನ ಇರಿಸಿರುವಂತದ್ದು ನಾಳೆ ಮಧ್ಯಾಹ್ನ 3:30 ಕ್ಕೆ ಕಂಠೀರವ ಸ್ಟೇಡಿಯಂನಲ್ಲಿ ಪ್ರಮಾಣ ವಚನವನ್ನ ಮಾಡಲಿದ್ದಾರೆ ಸಿದ್ದರಾಮಯ್ಯನವರು ಹಾಗಾಗಿ ಸಿದ್ದು ನಿವಾಸದ ಮುಂದೆ ಈಗಾಗಲೇ ಕಾಕಿ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು ಯಾವಾಗ ಸಿದ್ದರಾಮಯ್ಯವರೇ ಈ ಬಾರಿಯ 2023 ರ ಗದ್ದುಗೆಯನ್ನ ಏರೋ ಯುವರಾಜ ಅಂತ ಗೊತ್ತಾಯ್ತು ಈಗ ರಾಜ್ಯದಲ್ಲಿ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಅದರಲ್ಲೂ ಕುಮಾರಕೃಪದಲ್ಲಿ ಇರುವಂತಹ ಮನೆಗೆ ಪೊಲೀಸರು ಕಣ್ಗಾವಲನ್ನ ಇಟ್ಟಿದ್ದಾರೆ ನಾಳೆ ಮಧ್ಯಾಹ್ನ 3:30 ಕ್ಕೆ ಕಂಠೀರವ ಸ್ಟೇಡಿಯಂನಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ ಸಿದ್ದರಾಮಯ್ಯನವರು ಒಟಾರಿಯಾಗಿ ಹಂಗೋ ಇಂಗೋ 4 ದಿನಗಳ ನಂತರ ಸಿಎಂ ಆಯ್ಕೆ ಕಗ್ಗಂಟು ಕಂಪ್ಲೀಟ್ ಆಗಿದೆ ಹೈಕಮಾಂಡ್ ನಾಯಕರು ತೀರ್ಮಾನಕ್ಕೆ ಬಂದಿದ್ದಾರೆ ಸಿದ್ದರಾಮಯ್ಯನವರನ್ನ ಸಿಎಂ ಮಾಡಿ ಡಿಕೆ ಶಿವಕುಮಾರ್ ಅವರನ್ನ ಡಿಸಿಎಂ ಮಾಡಿದ್ರೆ ಉತ್ತಮ ಅಂತ ಡಿಕೆ ಶಿವಕುಮಾರ್ ಅವರ ಮನವನ್ನ ಒಲಿಸುವಂತ ಪ್ರಯತ್ನದಕ್ಕೆ ಮುಂದಾಗಿದ್ರು ಆ ಪ್ರಯತ್ನ ಈಗ ಫಲಿಸಿದೆ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯವರಿಗೆ ಸಿಎಂ ಸ್ಥಾನವನ್ನ ಬಿಟ್ಟುಕೊಟ್ಟಿದ್ದಾರೆ ಇನ್ನೇನು ಅಧಿಕೃತವಾಗಿ ಘೋಷಣೆ ಮಾಡೋದೊಂದೇ ಬಾಕಿ ಇರುವಂತದ್ದು ಒಟ್ಟಾರಿಯಾಗಿ ಏನು ಕಾಂಗ್ರೆಸ್ ಗೆ ಕಗ್ಗಂಟಾಗಿತ್ತು ಯಾರನ್ನ ಸಿಎಂ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ತಲೆಕೆಡಿಸಿಕೊಂಡಿದ್ರು ಅದರಲ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಎಲ್ಲ ಭಾರ ಹಾಕಿದ್ರು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಗಲ ಮೇಲೆ ಹಾಕಿದ್ರು ಯಾರನ್ನ ಸಿಎಂ ಮಾಡ್ತಿರೋ ಮಾಡಿ ನೀವು ನಿಮ್ಮ ನಿರ್ಧಾರವೇ ಫೈನಲೈಸ್ ಅಂತ ಹೇಳಿದ್ರು ಅಲ್ಲೂ ಕೂಡ ಖರ್ಗೆ ಅವರಿಗೆ ಒಂದಷ್ಟು ತಳಮಳ ಶುರುವಾಗಿತ್ತು ಇಬ್ರು ಕೂಡ ಆಪ್ತಾರೆ ಇಬ್ರು ಕೂಡ ಪಕ್ಷವನ್ನ ಕಟ್ಟೋದಕ್ಕೆ ಶ್ರಮಿಸಿದ್ದಾರೆ ಹಗಲು ರಾತ್ರಿ ಅನ್ನದೇ ದುಡಿದಿದ್ದಾರೆ ಇಬ್ರಲ್ಲಿ ಒಬ್ಬರ ಹೆಸರು ತಗೊಂಡ್ರು ಕೂಡ ಬೇಸರ ಆಗುತ್ತೆ ಹಾಗಾಗಿ ರಾಹುಲ್ ಗಾಂಧಿ ಅವರಿಗೆ ಮತ್ತೆ ನೀವೇ ಆಯ್ಕೆ ಮಾಡಿಬಿಡಿ ಅಂತ ಹೇಳ್ತಾರೆ ಹಾಗಾಗಿ ರಾಹುಲ್ ಗಾಂಧಿ ಅವರು ಕೂಡ ಇಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಒಲವನ್ನ ವ್ಯಕ್ತಪಡಿಸಿರುವಂತದ್ದು ಹಾಗಾಗಿ ಈಗ ರಾಜ್ಯದ ಸಿಎಂ ಸಿದ್ದುನೇ ಅಂತ ಹೇಳಲಾಗ್ತಾ ಇರುವಂತದ್ದು ಸಿದ್ದರಾಮಯ್ಯ ನಿವಾಸಕ್ಕೆ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ ಸಿದ್ದು ಸಿಎಂ ಅಭ್ಯರ್ಥಿಯಾದ ಹಿನ್ನೆಲೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರ್ತಾ ಇರುವಂತದ್ದು ಸಿದ್ದರಾಮಯ್ಯವರ ನಿವಾಸದ ಬಳಿ ಕಾಕಿ ಬಿಗಿ ಬಂದೋಬಸ್ತ್ ಅನ್ನು ಆಯೋಜನೆ ಮಾಡಲಾಗಿದೆ ರಾರಾಜಿಸ್ತಾ ಇದೆ ಸಿದ್ದರಾಮಯ್ಯವರ ಬ್ಯಾನರ್ಗಳು ಫ್ಲೆಕ್ಸ್ಗಳು ಸಿದ್ದುಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಬೆಂಬಲಿಗರು ಅಪಾರ ಅಭಿಮಾನಿಗಳು ಸಿದ್ದರಾಮಯ್ಯ ನಿವಾಸಕ್ಕೆ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ ಸಿದ್ದುಗೆ ಯಾವಾಗ ಪಟ್ಟ ಅಂತ ಗೊತ್ತಾಯ್ತು ಆ ಕ್ಷಣದಿಂದ ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಸಿದ್ದರಾಮಯ್ಯವರ ಫ್ಲೆಕ್ಸ್ ಗಳನ್ನು ಹಾಕ್ತಿದ್ದಾರೆ ಬ್ಯಾನರ್ ಗಳನ್ನು ಹಾಕ್ತಾ ಇದ್ದಾರೆ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಅಂತ ಈಗಾಗಲೇ ಬೀದಿ ಬೀದಿಗಳಲ್ಲಿ ಪೋಸ್ಟರ್ ಗಳನ್ನು ಕೂಡ ಅಂಟಿಸ್ತಾ ಇರುವಂತದ್ದು ಪಟಾಕಿಗಳನ್ನು ಸಿಡಿಸ್ತಾ ಇರುವಂತದ್ದು ಒಟ್ಟಾರಿಯಾಗಿ ಈಗಾಗಲೇ ಲಕ್ಷಾಂತರ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ ಸಿದ್ದರಾಮಯ್ಯ ಅವರು ಅವರದೇ ಆದಂತಹ ಸ್ಟ್ರಾಟಜಿಯಿಂದ ಈಗಾಗಲೇ 5 ವರ್ಷಗಳ ಕಾಲ ರಾಜ್ಯವನ್ನ ಆಳಿದ್ದಾರೆ ಒಳ್ಳೆಯ ಉತ್ತಮ ಪಟ್ಟ ನಡೆಸಿದ್ದಾರೆ ಸಿದ್ದರಾಮಯ್ಯ ಅವರು ಈ ಹಿಂದೆಯೂ ಕೂಡ ಸಿಎಂ ಪಟ್ಟಾಭಿಷೇಕವನ್ನ ಮಾಡಿದ್ರು ಈಗಲೂ ಕೂಡ 2023 ರ ಗದ್ದುಗೆಗೆ ಪಟ್ಟಾಭಿಷೇಕವನ್ನ ನಡೆಸಲಿದ್ದಾರೆ ಅವನಿನ್ನೂ ಅಲ್ಲಿನ್ನೂ ಡಿಸೈಡ್ ಆಗಿಲ್ಲ ಡಿಸೈಡ್ ಆಗಿಲ್ಲ ಸಂಜೆ ಮನಿ ಕಾರ್ಯಕರ್ತ ತಗೋಣ ಹೋಗ್ಬಿಟ್ಟ ಒಳ್ಳೆ
सामूहिक नायक व्यक्ति हेतर अद्ने व्यक्ति ना मुख्यमंत्री आगे ದೃಶ್ಯಾವಳಿಗಳಲ್ಲಿ ಗಮನಿಸುತ್ತಾ ಇದ್ದೀರಾ, ಇದು ಸಿದ್ದರಾಮಯ್ಯ ಅವರ ಕುಮಾರಕೃಪಾ ನಿವಾಸ. ಆ ನಿವಾಸದತ್ತ ಈಗಾಗಲೇ ನೂರಾರು ಬೆಂಬಲಿಗರು ಕಾರ್ಯಕರ್ತರು ಬ್ಯಾನರ್ ಗಳನ್ನು ಹಾಕಿ ಫ್ಲೆಕ್ಸ್ ಗಳನ್ನು ಹಾಕಿ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ 5 ವರ್ಷಗಳ ಕಾಲ ರಾಜ್ಯವನ್ನ ಸುಭಿಕ್ಷವಾಗಿ ಆಡಳಿತ ನಡೆಸಿದ್ದಾರೆ ಸಿದ್ದರಾಮಯ್ಯ ಅವರು. ಈ ಬಾರಿಯೂ ಕೂಡ ಸಿದ್ದರಾಮಯ್ಯ ಅವರೇ ಸಿಎಂ ಆಗಬೇಕು ಅಂತ ಸಾಕಷ್ಟು ಜನರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಈಗ ಏನು ರಾಹುಲ್ ಗಾಂಧಿ ಅವರು ಕೂಡ ಸಿದ್ದರಾಮಯ್ಯ ಅವರೇ ಸಿಎಂ ಆಗಲಿ ಅಂತ ಸಮ್ಮತಿಯನ್ನ ಕೊಟ್ಟಿದ್ರ ಬೆನ್ನಲ್ಲೇ ಈಗ ಅಭಿಮಾನಿಗಳ ಹರ್ಷೋದ್ಗಾರ ಹೆಚ್ಚಾಗ್ತಾ ಇರುವಂತದ್ದು. ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೋಗಾರ್. ಎಸ್ ಬಸವರಾಜ್, ಈಗಾಗಲೇ ಏನು ಸಿದ್ದರಾಮಯ್ಯ ಅವರೇ ಸಿಎಂ ಆಗ್ತಾರೆ ಅನ್ನುವಂತಹ ಮಾತು ಯಾವಾಗ ಕೇಳಿ ಬಂತೋ? ಈ ಕಡೆ ಅಭಿಮಾನಿಗಳು ಹರ್ಷೋದ್ಗಾರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದು ಪಟ್ಟ ಅಂದ ತಕ್ಷಣ ಸಂಭ್ರಮಾಚರಣೆಯಲ್ಲಿ ಮುಳುಗ್ತಾ ಇದ್ದಾರೆ. ಹೇಗಿದೆ ಅಲ್ಲಿನ ಸಂಭ್ರಮಾಚರಣೆ, ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಇದ್ರ ಬಗ್ಗೆ ಅಂತ? ಚಂದ್ರಕಲಾ, ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಯಾರಾಗಬೇಕು ಅಂತಕ್ಕಂಥ ಫೈಟ್ ಕೂಡ ಇವತ್ತು ಕೂಡ ಮುಂದುವರೆದಿದೆ. ಇವತ್ತು ಬಹುತೇಕವಾಗಿ ಫೈನಲ್ ಆಗುತ್ತೆ ಅಂತಕ್ಕಂಥದ್ದು ಕೂಡ ಇರತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ಮತ್ತೊಮ್ಮೆ ಸಿದ್ದರಾಮಯ್ಯವರು ಆಗಬೇಕು ಅಂತಕ್ಕಂಥದ್ದು ಕೂಡ ಸಿದ್ದರಾಮಯ್ಯವರ ಅಭಿಮಾನಿಗಳಾಗಿರ್ಬೋದು, ಇಡೀ ರಾಜ್ಯದಿಂದ ಕೂಡ ಸಾಕಷ್ಟು ಕಾರ್ಯಕರ್ತರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಅದರಂತೆ ಇವತ್ತು ಸಿದ್ದರಾಮಯ್ಯವರ ಒಂದು ಸರ್ಕಾರಿ ನಿವಾಸದ ಮುಂದೆ ಒಂದು ಸಂಭ್ರಮಾಚರಣೆ ಕೂಡ ಮನೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಸಿದ್ದರಾಮಯ್ಯವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಜಮಾವಣೆ ಆಗಿದ್ದಾರೆ. ಒಂದ್ ಕಡೆ ಸಿದ್ದರಾಮಯ್ಯವರು ಮತ್ತೊಮ್ಮೆ ಸಿಎಂ ಆಗ್ತಾರೆ, ಈಗಾಗಲೇ ಹೈಕಮಾಂಡ್ ನಾಯಕರಿಂದ ಒಂದು ಅಧಿಕೃತ ಘೋಷಣೆ ಒಂದೇ ಬಾಕಿ ಇದೆ. ಈಗಾಗಲೇ ಎಲ್ಲ ನಾಯಕರು ಕೂಡ ಸಿದ್ದರಾಮಯ್ಯವರ ಪರವಾಗಿದ್ದಾರೆ. ಒಂದ್ ಕಡೆ ಮಮತಾ ಬ್ಯಾನರ್ಜಿ ಆಗಿರ್ಬೋದು, ತಮಿಳುನಾಡಿನ ಸ್ಟಾಲಿನ್ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸಾಕಷ್ಟು ನಾಯಕರು ಕೂಡ ಸಿದ್ದರಾಮಯ್ಯವರ ಬೆಂಬಲವಾಗಿ ನಿಂತಿದ್ದಾರೆ. ಸಿದ್ದರಾಮಯ್ಯವರೇ ಮತ್ತೊಮ್ಮೆ ಸಿಎಂ ಆಗ್ಬೇಕು ಅಂತಕ್ಕಂಥ ವಾದನ ಅವರು ಕೂಡ ಹೇಳಿದ್ದಾರೆ ಅಂತಕ್ಕಂಥದ್ದು ಕೂಡ ಸಿದ್ದು ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಸಿದ್ದರಾಮಯ್ಯವರ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಸೇರಿಕೊಂಡು ಸಿಹಿ ಹಂಚುವ ಮುಖಾಂತರ ಒಂದು ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯವರಿಗೆ ಒಂದು ಕಟ್ಟಡ ಬ್ಯಾನರ್ ಕೂಡ ರಾರಾಜಿಸ್ತಾ ಇದ್ದಾವೆ. ಒಂದ್ ಕಡೆ ಸಿದ್ದರಾಮಯ್ಯ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಮತ್ತೊಮ್ಮೆ ಎರಡನೇ ಬಾರಿಗೆ ಸಿದ್ದರಾಮಯ್ಯವರಿಗೆ ಸ್ವಾಗತ ಅಂತಕ್ಕಂಥ ಒಂದು ಕಟೌಟ್ಗಳು ಕೂಡ ಸಿದ್ದರಾಮಯ್ಯವರ ನಿವಾಸ ಮುಂದೆ ಸಾಕಷ್ಟು ಸಂಖ್ಯೆಯಲ್ಲಿ ಕಟೌಟ್ಗಳನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಬಹುತೇಕವಾಗಿ ಇವತ್ತು ಸಿದ್ದರಾಮಯ್ಯವರು ಒಂದು ಸಿಎಂ ಆಗ್ತಾರೆ ಅಂತಕ್ಕಂಥದ್ದು ಕೂಡ ಸಿದ್ದು ಅಭಿಮಾನಿ ಹೇಳ್ತಾ ಇದ್ದಾರೆ. ನಮಗೆ ಒಂದಿಷ್ಟು ಮಾಹಿತಿಗಳ ಮೂಲ ಪ್ರಕಾರ ಬರ್ತಾ ಇವೆ, ಸಿದ್ದರಾಮಯ್ಯವರು ಸಿಎಂ ಅಂತಕ್ಕಂಥದ್ದು ಕೂಡ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಘೋಷಣೆ ಮಾಡ್ತಾರೆ, ಎಐಸಿಸಿ ಅಧ್ಯಕ್ಷರಿಂದಲೇ ಘೋಷಣೆ ಮಾಡ್ತಾರೆ. ಆ ಒಂದು ಕಾರಣದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು ಕೂಡ ಸಿದ್ದರಾಮಯ್ಯವರ ಅಭಿಮಾನಿಗಳು ತಿಳಿಸ್ತಾ ಇದ್ದಾರೆ. ಚಂದ್ರಕಲಾ, ಬಸವರಾಜ್, ಈಗ ನಾಳೆ ಪ್ರಮಾಣ ವಚನಕ್ಕೆ ಕಂಠೀರವ ಸ್ಟೇಡಿಯಂನಲ್ಲಿ ಹೇಗೆ ಸಿದ್ಧತೆ ನಡೀತಾ ಇದೆ ಅಂತ? ಚಂದ್ರಕಲಾ, ಈಗಾಗಲೇ ಸಿದ್ದರಾಮಯ್ಯವರು ಬಹುತೇಕವಾಗಿ ಫಿಕ್ಸ್ ಅಂತಕ್ಕಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಇನ್ನೊಂದ್ ಕಡೆ ಕಂಠೀರವ ಕ್ರೀಡಾಂಗಣದಲ್ಲಿ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ಸಿದ್ಧತೆ ಬರೆದಿಂದ ಸಾಗ್ತಾ ಇದೆ. ಯಾಕಂತಂದ್ರೆ ಅದು ನಾಳೆ ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಅದು ಸಿದ್ದರಾಮಯ್ಯವರು ಆಗ್ತಾರೆ ಅಥವಾ ಡಿ ಕೆ ಶಿವಕುಮಾರ್ ಆಗ್ತಾರೋ. ಆದ್ರೆ ಒಂದಂತರೂ ನಿಶ್ಚಿತ ಏನಂತಂದ್ರೆ ನಾಳೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿಕೊಂಡಿದ್ದಾರೆ. ಇದರಂತೆ ಒಂದು ಪೊಲೀಸ್ ಇಲಾಖೆ ಕೂಡ ಆದೇಶ ಬಂದಿದೆ. ಅದೇ ರೀತಿ ಸಾಕಷ್ಟು ಎಲ್ಲ ಏನೇನು ಸಿದ್ಧತೆಗಳು ಬೇಕು ಎಲ್ಲಾ ಸಿದ್ಧತೆ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಕಂಠೀರವ ಕ್ರೀಡಾಂಗಣದಲ್ಲಿ ಕೂಡ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಯಾವ್ದೆಲ್ಲ ಸಿದ್ಧತೆ ಬೇಕೋ ಅವೆಲ್ಲ ಸಿದ್ಧತೆ ಕೂಡ ನಡೀತಾ ಇದಾವೆ. ಮತ್ತೆ ಮುಖ್ಯ ಅತಿಥಿಗಳು ಯಾರು ಬರಬೇಕು ಅವ್ರಿಗೆಲ್ಲವೂ ಕೂಡ ತಿಳಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ಮಾಹಿತಿ ಬರ್ತಾ ಇದೆ. ಸೊ ಈ ಒಂದು ಹಿನ್ನೆಲೆ ಕಂಠೀರವ ಕ್ರೀಡಾಂಗಣದಲ್ಲಿ ಈಗಾಗಲೇ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ಸಕಲ ಒಂದು ಸಿದ್ಧತೆ ಕೂಡ ನಡೀತಾ ಇದೆ. ಚಂದ್ರಕಲಾ, ಧನ್ಯವಾದಗಳು ಬಸವರಾಜ್ ಹೋಗಾರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರಿಯಾಗಿ ಈಗಾಗಲೇ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ, ರಾಹುಲ್ ಜೊತೆ ಚರ್ಚೆ ನಡೆಸಿದ ನಂತರ ಏನು ದೆಹಲಿಯಲ್ಲಿರುವಂತಹ ಜತ್ಪತ್ನಲ್ಲಿರುವಂತಹ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲೇ ಇವತ್ತು ಸಿದ್ದರಾಮಯ್ಯವರು ರಾಹುಲ್ ಗಾಂಧಿ ಅವರ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಚರ್ಚೆಯಾದ ನಂತರ ರಾಹುಲ್ ಗಾಂಧಿ ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ, ಓಕೆ ಆಯ್ತು ಸಿಎಂ ಆಗ್ತೀರಾ ಬಿಡಿ ಅನ್ನುವಂತಹ ಮಾತುಗಳನ್ನ ಹೇಳಿರುವಂತಹ